ದೇವಿ ಕುಣಿ ಕುಣಿದು ಬಂದು ಅವನ ತುಳಸುತ್ತ ಹರಿಸಲಿ ಹರಿಸಲಿ ನಾಥ ದೇವಿಯ ಸುರತ ಹರಿಸಲಿ ಹರಿಸಲಿ ಜಯ ನೀಡೋ ಗುರು ಸಿದ್ಧಿಗ ಕಲ್ಲರನ್ನು ಉದ್ಧರಿಸು ಕಲ್ಲರ ಕಲೆಯನ್ನು ಬೆಳಗಿಸು
ಹತ್ತು ಅವತಾರ ಭಗವಾನನೇ ಮುತ್ತಿನಾರುತಿ ಬೆಳಗುವಿನ ಬಾಳು ಬೆಳಗಿಸೋ ಬಾದಿವನಿ ಭಕ್ತನ್ ಉದ್ಧರಿಸೋ ಪರಮಾತ್ಮನೇ ಹತ್ತು ಅವತಾರ ಭಗವಾನನೇ ಮುತ್ತಿನಾರುತಿ ಬೆಳಗುವಿನ ಬಾಳು ಬೆಳಗಿಸೋ ಬಾದಿವನಿ ಭಕ್ತನ್ ಉದ್ಧರಿಸೋ ಪರಮಾತ್ಮನೇ ಹತ್ತು ಅವತಾರ ಭಗವಾನನೇ ನೀ ಜಗದೊಡೆಯನೇ ನಿತ್ಯ ಭಜಿಸುವಿನ ವರ ಕೇಳೋ ಪ್ರಭು ವರ ಬೇಡುವಿನ ಆ ನೀ ಜಗದೊಡೆಯನೇ ನಿತ್ಯ ಭಜಿಸುವಿನ ವರ ಕೇಳೋ ಪ್ರಭು ವರ ಬೇಡುವಿನ ಹತ್ತು ಅವತಾರ ಭಗವಾನನೇ ಮುತ್ತಿನಾರುತಿ ಬೆಳಗುವಿನ ಬಾಳು ಬೆಳಗಿಸೋ ಬಾದಿವನಿ ಭಕ್ತರು ಉದ್ಧರಿಸೋ ಪರಮಾತ್ಮನೇ ಹತ್ತು ಅವತಾರ ಭಗವಾನನೇ ನೀ ಜಗದೊಡೆಯನೇ ನಿತ್ಯ ಪೂಜಿಸುವಿನ ನಿನ್ನ ಚರಣದಲ್ಲಿ ತಲೆ ಬಾಗುವಿನ ನೀ ಜಗದೊಡೆಯನೇ ನಿತ್ಯ ಪೂಜಿಸುವಿನ ನಿನ್ನ ಚರಣದಲ್ಲಿ ತಲೆ ಬಾಗುವಿನ ಹತ್ತು ಅವತಾರ ಭಗವಾನನೇ ಮುತ್ತಿನಾರುತಿ ಬೆಳಗುವಿನ ಬಾಳು ಬೆಳಗಿಸೋ ಬಾದಿವನಿ ಭಕ್ತರು ಉದ್ಧರಿಸೋ ಪರಮಾತ್ಮನೇ ಭಕ್ತರು ಉದ್ಧರಿಸೋ ಪರಮಾತ್ಮನೇ ಭಕ್ತರು ಉದ್ಧರಿಸೋ ಪರಮಾತ್ಮನೇ ಅಪ್ಪ ಜಗದೀಶ್ವರ ನಿನ್ನನ್ನು ಎಷ್ಟು ಹಾಡುಗಳು ಕೊಂಡಾಡಿದ್ರು ಕಡಿಮೆನ ತಂದೆ ಕಡಿಮೆನೆ ಅಪ್ಪ ಈ ಅಬಲಿಗೆ ಒಂದು ಮಗುವನ್ನು ಕೊಟ್ಟು ಕರ್ಣಿಸು ತಂದೆ ನಮ್ಗೆ ಎಷ್ಟೇ ಕಷ್ಟ ಬಂದ್ರೂ ಕೂಡ ಅದನ್ನು ಪಾರು ಮಾಡೋದು ನಿನ್ನನ್ನೇ ಕುಡಿದೆ ದೇವ ನಿನ್ನನ್ನೇ ಕುಡಿದೆ ನನ್ನ ಪತಿ ದೇವರು ನನ್ನ ಮೈದನರು ಜವಾಬ್ದಾರಿ ನಿನಗದೆ ದೇವ ಈ ನಮ್ಮ ಮನೆತನಿಗೆ ಯಾವ ಕೆಟ್ಟ ದೃಷ್ಟಿ ಬೀರದಂತೆ ನೋಡಿಕೋ ಜವಾಬ್ದಾರಿ ನಿನ್ನದು ತಂದೆ ನಿನ್ನದು ನಿನಗೆ ಕೋಟಿ ಕೋಟಿ ನಮನ ಸ್ವಲ್ಪ ನಮನಗಳು ಗಣೇಶನ ದೇವತೆ ಪಾರ್ವತಿ ಏನು ಮಾಡ್ತಿರುವೆ? ಸ್ವಾಮಿ ಬನ್ನಿ ಸ್ವಾಮಿ ನೀವು ದಾರಿಯನ್ನೇ ಕಾಯ್ತಾ ಇದ್ದೆ ನೋಡಿ ಮೊದಲು ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೋ ಬನ್ನಿ ಸ್ವಾಮಿ ನಾನ್ ನಂಬಿದ್ದು ನಿನ್ನನ್ನ ಎರಡು ನಮ್ಮ ದನಿಯೋಗಿ ರೈತರನ್ನ ಪಾರ್ವತಿ. ಸ್ವಾಮಿ ಈ ನಿಮ್ಮ ಮುತ್ತಿನ ಮಡದಿ ಮುತ್ತೈದಾಗಿರ್ಲಿ ಅಂತ ನನಗೆ ಆಶೀರ್ವಾದ ಮಾಡಿ ಸ್ವಾಮಿ.
ದೀರ್ಘ ಸುಮಂಗಲಿ ಭವ ಮೇಲೇಳು ಪಾರ್ವತಿ ಆ ಮಾತೇಶ್ವರ ನಿನಗೆ ದೀರ್ಘಸ ಕೊಟ್ಟು ಕರುಣಿಸಲಿ. ಸ್ವಾಮಿ ನಾನು ಧನ್ಯಳಾದಿ ಸ್ವಾಮಿ, ನಾನು ಧನ್ಯಳಾದೆ. ರೀ ಇವತ್ತು ಸೀಗೆ ಹುಣ್ಣಿಮೆ, ಎಲ್ಲ ರೈತರಿಗೆ ಹಬ್ಬದ ಸಡಗರ, ಅದಕ್ಕಾಗಿ ಅಡಿಗೆ ರೆಡಿ ಮಾಡ್ತಾ ಇದ್ದೀರಿ. ಇವತ್ತು ಸಿಗಿಯೋನೆ ಬಂತು ಅಂದ್ರೆ ಪಾರ್ವತಿ ಎಲ್ಲ ರೈತರಿಗೆ ಸುಗ್ಗಿ ಸಡಗರ ಇರ್ತಾರೆ. ಭೂಮಿ ತಾಯಿಗೆ ಉಡಿ ತುಂಬಿ ಬಂಗಾರ ಅಂತ ಬೆಳೆ ಕೊಡು ಎಂದು ಕೈ ಮುಗಿದು ಬಿಡುತ್ತಾರೆ ಪಾರ್ವತಿ. ಸ್ವಾಮಿ ಈ ಭೂಮಿ ತಾಯಿ ನಂಬಿದ್ರೆ ಯಾವತ್ತೂ ಕೈ ಬಿಡೋದಿಲ್ಲ ರೀ, ನಂಬಿದವ್ರನ್ನು ಯಾವತ್ತೂ ಕೈ ಬಿಡೋದಿಲ್ಲ. ಈ ಕರುನಾಡ ನಂಬಿದವರ ಜೀವ, ಎಷ್ಟೋ ರೈತರ ಬಾಳು ಬಂಗಾರವಾಗಿದೆ ಸ್ವಾಮಿ, ಬಂಗಾರವಾಗಿದೆ. ರೈತನ ಈ ದೇಶದ ಬೆನ್ನೆಲುಬು ಪಾರ್ವತಿ. ಎರೆಹುಳ ರೈತನ ಮಿತ್ರ, ಆದ್ರೆ ಬಡತನ ಬರಗಾಲ ಹದ್ದಾಗಿ ಕುಕ್ಕಿ ಕುಕ್ಕಿ ತಿನ್ನುತ್ತದೆ ನಮ್ಮಂತ ರೈತರಿಗೆ ಪಾರ್ವತಿ. ಸ್ವಾಮಿ ಅನ್ಯಾಯ, ಅತ್ಯಾಚಾರ, ಕುಲಿಗೆ ಸಲಿಗೆ ಮಾಡುವ ಈ ಪಾಪಿಷ್ಟರ ತುಂಬಿದ್ದಾರೆ ಈ ಸಮಾಜದಲ್ಲಿ. ರೀ ಈ ಸಮಾಜದಲ್ಲಿ ಅಂತ ಪಾಪಿಷ್ಟರು ತುಂಬಿರುವಾಗ ಮಳೆ ಎಲ್ಲಿಂದ ಬರ್ಬೇಕರಿ? ಮಳೆ ಹೊರಟೋಗಿದೆ ಸ್ವಾಮಿ. ಒಕ್ಕಲಿಗ ಒಲಿದರೆ ಹರ್ಷ ಉಕ್ಕುವುದು ಈ ಜಗವೆಲ್ಲ, ಅದೇ ಒಕ್ಕಲಿಗ ಮುನಿದರೆ ಬೀಡಾಗುವುದು ನಾಡೆಲ್ಲ ಪಾರ್ವತಿ, ನಾಡೆಲ್ಲ. ಸ್ವಾಮಿ ಈ ಗುಡಿಯಲ್ಲಿ ಈ ಭಾರತ ಮಾತೆ ಕಾಯಕ್ಕೆ ಸೈನಿಕರಿದ್ದಾರೆ, ಆದ್ರೆ ಈ ಭೂಮಿಯನ್ನು ಕಾಯಕ್ಕೆ ರೈತರಿದ್ದಾರೆ, ಈ ನಮ್ಮ ರೈತರಿದ್ದಾರೆ. ರೈತರಿದ್ದಾರೆ ಪಾರ್ವತಿ, ರೈತರಿದ್ದಾರೆ. ಹಸುಲು ಚಾರು ಹಾರಾಡಿಸಿ ಸಾಕು, ವಿಧಾನಸೌಧ ಕುರ್ಚಿನೇ ನೋಡುತ್ತೆ. ಕಾಸು ಬಂಡೂರಾಗಿ ಹೋರಾಡಿದ ವಂಶ ಕಣೆ ನಮ್ದು. ರಕ್ತ ಸುರಿದರು ನೀರ ಹರಿಸಲೇ ಬಿಡಲಾರೆವು. ಸ್ವಾಮಿ ಎಷ್ಟೋ ರೈತರು ಸಾಲವನ್ನು ಮಾಡಿ ಸಾಲವನ್ನು ತೀರ್ಸಕ್ಕಾಗದೆ ನೇಣಿಗೆ ಶರಣಾಗಿದ್ದಾರೆ. ಅಂದ್ರೆ ಈ ಸರ್ಕಾರದ ವಿರುದ್ಧ ಬಂಡಾಯ ಹೇಳುವ ಅಧಿಕಾರ ತಾಕತ್ತು ಯಾರಿಗಿದೆ ರೀ ನಮ್ಮ ದೇಶದಲ್ಲಿ? ನರಗುಂದ ಮಹಾ ಕಳಸ ಬಂಡೂರಿಗಾಗಿ ಹೋರಾಡಿದ ವಂಶ ಕಣೆ ನಮ್ದು. ಈ ಕರುನಾಡ ರೈತರ ತಾಕತ್ತು ರಕ್ತ ಸುರಿದರು ನೀರು ಹರಿಸಲೇ ಬಿಡಲಾರು. ಈ ಮಹಾದಾಯ ಕಳಸ ಬಂಡಾರ ನಿನ್ನಿದೋ ಇಂದಿಂದ ಅಲ್ಲ ರೀ, ಆದ್ರೆ ಎಷ್ಟೋ ರೈತರು ನೀರಿಲ್ಲದೆ ಕಣ್ಣೀರಲ್ಲಿ ಕೈ ತೊಳ್ತಾ ಇದ್ದಾರೆ ಈ ನಮ್ಮ ಸಮಾಜದಲ್ಲಿ. ಈ ಶಿವಲಿಂಗ ಸಿಡಿದ್ರೆ ಸುನಾಮಿ ಮನೆಯವ್ರ ತಂಟಿಗೆ ಬಂದ್ರೆ ಬಿಡಲ್ಲ, ಏನು ರೈತರ ತಂಟಿಗೆ ಬಂದ್ರೆ ಬಿಡ್ತೀನ, ಸಿಗದ ಸೀಳಾಕಿ ಬಿಡ್ತೀನಿ. ರೀ ರೈತರಂದ್ರೆ ನನ್ನ ಗಂಡಗೆ ಪಂಚಪುರಾಣ ಅಂದ್ರೆ, ಯಾಕಂದ್ರೆ ನನ್ನ ಗಂಡ ಒಬ್ಬ ರೈತನಲ್ವಾ. ನೀ ಸಿಕ್ಕಿದ್ದು ನನ್ನ ಪುಣ್ಯ ಪಾರ್ವತಿ. ರೂಪದಲ್ಲಿ ರೂಪವಂತಿ, ಗುಣದಲ್ಲಿ ಗುಣವಂತಿ, ವಿದ್ಯೆಯಲ್ಲಿ ಸಾಕ್ಷಾತ್ ಸರಸ್ವತಿ. ನಿನ್ನನ್ನು ಕಡಿದು ನಾನೇ ಭಾಗ್ಯವಂತ. ಹೋಗ್ರಿ, ನನಗೆ ತುಂಬಾ ನಾಚಿಕೆ ಆಗುತ್ತೆ ಅಲ್ರಿ. ಇವತ್ತು ಸೀಗೆ ಹುಣ್ಣಿಮೆ ನೋಡಿ, ಸಜ್ಜಿ ರೊಟ್ಟೆ ಪುಂಡಿ ಪಲ್ಯ ಎಲ್ಲ ಮಾಡಿ ಬುತ್ತಿ ಕಟ್ಟಿದ್ದೇನೆ. ಜೋಡ ಬತ್ತಿ ಹೂಡಿಕೊಂಡು ಚರಗ ಚಲಿ ಬರೋಣ ಬರ್ರಿ ನಮ್ಮ ಹೊಲಕ್ಕೆ ಹೋಗಿ. ಜೋಡಿ ಹುಲಿಗಳಾದ ನನ್ನ ತಮ್ಮಂದಿರು ರಾಮ ಭರತ ಬರಲಿ, ಎಲ್ಲರೂ ಸೇರಿ ಒಟ್ಟಾಗಿ ಹೋಗೋಣ. ರೀ ಭರತನ ಕರ್ಕೊಂಡು ಬರಕ್ಕೆ ರಾಮ ಹೋಗಿದ್ದಾನೆ, ಆದ್ರೆ ಇನ್ನೂ ಯಾಕೋ ಬಂದಿಲ್ಲ ರೀ. ಇನ್ನೇನು ಬಂದ್ರು ಬರ್ಬಹುದು. ನಾವಿಬ್ರು ಒಂದು ಡೋಯೆಟ್ ಸಾಂಗ್ ಆಡ್ಲಿ ಅಂತ ವೇಟ್ ಮಾಡ್ತಾ ಇರ್ಬೇಕು ಪಾರ್ವತಿ. ನಿಮ್ಮ ಕೆಂಪಾದ ತುಟಿಯಿಂದ ಇಂಪಾದ ಗೀತೆ ನುಡಿಸಬಾರದೆ? ಆಗ್ಲಿ ನಿಮ್ಮ ಆಸೆಯಂತೆ ಆಗಲಿ. ನನ್ನ ಚೆಲುವೆ ಬಂದು ಸಿಹಿಮುತ್ತು ನೀನು, ಸಿಹಿಮುತ್ತಿನ
ಅದೇ ಕಣ ಸಿಹಿ ಮುತ್ತ. ಸಿಹಿ ಮುದ್ದ ಏನ್ರಿ ಇಷ್ಟೊಂದು ವಯಸ್ಸಾಗಿದೆ ಇನ್ನು ನಿಮಗೆ ಸಿಹಿ ಮುದ್ದು ಬೇಕಾ? ಹೋಗ್ರಿ, ಸಿಹಿ ಮುದ್ದು ಅಂದ್ರೆ ನಂಗೆ ತುಂಬಾ ನಾಚಿ ಆಗುತ್ತೆ ಕಣ್ರಿ. ಕನಸಿಲ್ಲವೂ ನನಸಾಯಿತು, ನೀ ಬಂತು ಬಾಳೆಲ್ಲ ಬೆಳಗಾಯಿತು. ಕನಸಿಲ್ಲವೂ ನನಸಾಯಿತು, ನೀ ಬಂತು ಬಾಳೆಲ್ಲ ಬೆಳಗಾಯಿತು. ನಮ್ಮಂದಿ ಒಂದಾಗಿ ಒಂದಾಗಿ ಇರೆ ಎಂದಿದೆ. ಎಂದೆಂದಿಗೂ ನಿನ್ನ ಉಸಿರಾಗುವೆ. ನನ್ನ ರೀ ಅಲ್ಲಿ ನೋಡ್ರಿ, ನೆನ್ಸೋಷ್ಲಿ ನನ್ನ ಮೈದ್ನ ಬಂದೇ ಬಿಟ್ಟ. ಅಣ್ಣ ಅತ್ತಿಗೆ ಆಶೀರ್ವಾದ ಮಾಡಿ. ನಿಮ್ಮ ಆಶೀರ್ವಾದ ಸಾಕ್ಷಾತ್ ಶಿವಭಾರತಿ ಹರಿಸಿದಂತೆ ಇರುತ್ತೆ. ಮೈದನ ಬಾ ಮೈದನ, ಎಲ್ಲ ಸುರಕ್ಷತೆ ಇತ್ತೇನಪ್ಪ? ನಿನ್ನ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ನಡೀತೇನು ಮೈದನ? ಚೆನ್ನಾಗಿ ನಡೀತಾ ಇದೆ ಇದಕ್ಕೆ, ಚೆನ್ನಾಗಿ ನಡೀತಾ ಇದೆ. BA ಪರೀಕ್ಷೆಯನ್ನು 98% ಪಾಸ್ ಆಗಿದ್ದೇನೆ. ರಾಜ್ಯಕ್ಕೆ ಪ್ರಥಮ ಬಂದಿದ್ದೇನೆ, ಎತ್ತಿಗೆ ಪ್ರಥಮ ಬಂದಿದ್ದೇನೆ. ಮೈದನ ನೋಡಪ್ಪ, ಹಗಲು ರಾತ್ರಿ ನಿಮ್ಮನ್ನ ದುಡಿದು ನಿನ್ನ ಸಾಲಿ ಕರೆಸಿದ್ಕು ಸಾರ್ಥಕ ಆಯ್ತು ಮೈದನ, ಸಾರ್ಥಕ ಆಯ್ತು. ನಿಮ್ಮ ಋಣ ಎಷ್ಟೇ ಜನ್ಮ ಆಯ್ತಿದ್ರು ತೀರಿಸಲು ಸಾಧ್ಯವಿಲ್ಲ ಅತ್ತಿಗೆ, ತೀರಿಸಲು ಸಾಧ್ಯವಿಲ್ಲ. ನೀವು ನನ್ನ ಪಾಲಿನ ದೇವರು ಅತ್ತಿಗೆ.
ಕಾಲೇಜ್ ಫೀಸ್ ಕಟ್ಟಲು ಹಣವಿಲ್ಲದಾಗ ತನ್ನ ಮಂಗಲಿಗಿದ್ದ ಮಗನ ವಿದ್ಯಾಭ್ಯಾಸ ಹೆಚ್ಚೆಂದು ತನ್ನ ಮಾಂಗಲ್ಯವನ್ನೇ ಅಡವಿಟ್ಟ ಮಹಾನ್ ತ್ಯಾಗಮಯ್ಯತಿಗೆ ನೀವು ಮಹಾನ್ ತ್ಯಾಗಮಯ್ಯೆ. ಏನಪ್ಪ ಹುಚ್ಚಪ್ಪ, ಚಿಕ್ಕ ಮಕ್ಕಳ ತರ ಕಣ್ಣೀರು ಹಾಕ್ತಾ ಇದೆಯಲ್ಲೋ. ಈ ನಿನ್ನ ಅತ್ತಿಗೆಗೆ ಏನು ಕಮ್ಮಿ ಆಗಿದೆ ಮೈದುನ? ಹಿರಿ ಮಗ ರಾಮ ಇದ್ದಾನೆ, ಚಿಕ್ಕ ಮಗ ನೀನಿದ್ಯಾ. ಈ ನಿಮ್ಮ ಅತ್ತಿಗೆಗೆ ಇಷ್ಟೇ ಸಾಕಲ್ಲಪ್ಪ, ಇನ್ನೇನು ಬೇಕು ಮೈದುನ? ಮದುವೆಯಾಗಿ ಎಲ್ಲ ಅತ್ತೆಯರು ಪ್ರೀತಿ ವಾತ್ಸಲ್ಯ ತೋರಿಸಿ ನಿಜವಾಗೂ ನನ್ನ ಪಾಲದೆ ದೇವತೆ ಸರಿ ನೀನು ಪಾರ್ವತಿ. ಸ್ವಾಮಿ, ಈ ಸಮಾಜದಲ್ಲಿ ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿಯೊಂದು ಹೆಣ್ಣು ಮನಸ್ಸನ್ನು ಕೂಡಿಸುವ ಹೆಣ್ಣಾಗ್ಬೇಕು ಹೊರತು ಮನೆ ಒಡೆಯ ಹೆಣ್ಣಾಗ್ಬಾರ್ದು ಸ್ವಾಮಿ, ಹೆಣ್ಣಾಗ್ಬಾರ್ದು. ಭಾರತ, ನಿನ್ನನ್ನು ಕರೆಯಲು ನಿಮ್ಮ ಶ್ರೀರಾಮನ ಕಳಿಸಿದ್ದೆ. ನಿಮ್ಮ ಅಣ್ಣ ಎಲ್ಲಿದ್ದಾನೆ ಭಾರತ? ಬಂದಿದ್ದಾನ? ದಾರಿಯಲ್ಲಿ ಗೆರೆಗಳು ಸಿಕ್ಕರಂತ ಅಲ್ಲೇ ಮಾತನಾಡ್ತಾ ನಿಂತ್ಬಿಟ್ಟ. ನಾನು ಮನೆಗೆ ಬಂದ್ಬಿಟ್ಟೆನಾ. ಮೈದುನ ನೋಡಪ್ಪ, ನಿಮ್ಮ ಹಿರಿಯ ಅಣ್ಣನಿಗೆ ರೈತರಂದ್ರೆ ಪ್ರಾಣ, ನಿಮ್ಮ ಕಿರಿ ತಮ್ಮನಿಗೆ ಸ್ನೇಹಿತಂದ್ರೆ ಪಂಚಪ್ರಾಣ. ಇವರಿಬ್ರು ಮಾತನಾಡ್ತಾ ನಿಂತು ಬಿಟ್ಟರೆ ಈ ಲೋಕಾನೇ ಮರೀತಾರಪ್ಪ. ಸಂಬಂಧಿಕರು ಸಂಪಾದನೆಗೆ ಬೆಲೆ ಕೊಟ್ರೆ ಸ್ನೇಹಿತರು ಸಂಬಂಧಕ್ಕೆ ಬೆಲೆ ಕೊಡ್ತಾರೆ. ನನ್ನ ತಮ್ಮ ಶ್ರೀರಾಮ ಗಂಧದ ಗುಡಿಯಲ್ಲಿ ಗಾರ್ಜಿಸಿದ ಹುಲಿ. ಇದರರ್ಥ ಕೆಂಡ ಕಾರ್ಯ ಪುಂಡ ರೈತ ಅದಾನ. ಮೈದನ, ಈಗಂತೂ BA ಮುಗ್ದಿದೆ, ಮುಂದೆ ಏನ್ ಬೇಕು ಮಾಡ್ಬೇಕು ಅಂತ ಮಾಡಿದ್ಯಪ್ಪ? ಅತ್ತಿಗೆ ಅಣ್ಣ, ಕಾಲೇಜಿನಲ್ಲಿ NCC ಕೋರ್ಸ್ ಮುಗಿಸಿದ್ದೇನೆ. ಇಂಡಿಯನ್ ಆರ್ಮಿ ಸೇರಲು ತಯಾರಿ ನಡೆಸುತ್ತಿದ್ದೇನೆ. ಸೈನಿಕನಾಗಬೇಕೆಂದೆಯಾ? ನಿನಗೆ ಹೇಗೆ ತಿಳಿತು ಹಾಗೆ ಮಾಡು. ಸಾಮಾನ್ಯ ಸೈನಿಕನಲ್ಲ, ಅಭಿನಂದನ ತರ ವೀರ ಸೈನಿಕನಾಗಬೇಕು. ಮೀರುವೆ ಏನೋ ಅವನ ಧೈರ್ಯ, ಏನೋ ಅವನ ಶೌರ್ಯ. ಎದುರಾಳಿಗಳ ಯುದ್ಧ ವಿಮಾನ ಹೊಡೆದು ಉರುಳಿಸಿದ ಚಾತುರ್ಯ. ಹೆಡ್ಸ್ ಆಫ್ ಅಭಿನಂದನ್, ಹೆಡ್ಸ್ ಆಫ್. ಮೈದನ, ಇರ್ಲಿ ಬಾರಪ್ಪ, ಊರಿಂದ ಬಂದು ತುಂಬಾ ಸುಸ್ತಾಗಿದ್ಯಾ, ಕೈ ಕನಕ ತೊಳ್ಕೊಬಾ. ಊಟ ರೆಡಿ ಮಾಡಿದ್ದೇನೆ, ಎಲ್ಲರೂ ಸೇರಿ ಊಟ ಮಾಡೋಣ. ಅತ್ತಿಗೆ, ನಿಮ್ಮ ಹಾಡಿನ ಧ್ವನಿ ಕೇಳಿ ಬಹಳ ದಿನವಾಗಿದೆ. ಈ ನಿಮ್ಮ ಮುದ್ದು ಮಗನಿಗಾಗಿ ಒಂದು ಗೀತೆಯನ್ನು ಹಾಡಬಾರದೆ? ಆಗ್ಲಿ ಮೈದನ, ನೀನು ಕೇಳೋದೇ ಚಲೋ, ನಾನು ಹಾಡದೆ ಚಲೋ, ನಿನ್ನ ಇಷ್ಟದಂತೆ ಆಗ್ಲಿ. ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ಇಂದು ಚಂದ ದೀಪ. ಹಸಿದಾಗ ಅನ್ನ, ತನಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಕೈಯಿದ್ದು ದಾನ, ಮನಸ್ಸಿದ್ದು ಪ್ರೀತಿ, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ. ಭೂಮಿ ತಾಯಿ ತಂದ ತವರಿನ ಸಿರಿ ಹಂಚಿಕೊಂಡು ತಿಂದೈತೆ ಏನ್ ಚಂದವೋ ಏನ್ ಚಂದವೋ. ಹಸಿದಾಗ ಅನ್ನ, ತಣಿದಾಗ ನೀರು, ಕೊಡದಿದ್ದ ಮೇಲೆ ಏನ್ ಚಂದವೋ ಏನ್ ಚಂದವೋ.
ಬಂದವು ಏನ್ ಚಂದವು ಜನಿನ ಗೂಡು ನಾವಲ್ಲ ಬೇರೆ ಆದರೆ ಜೇನಿಲ್ಲ ಜನಿನ ಗೂಡು ನಾವಲ್ಲ ಬೇರೆ ಆದರೆ ಜೇನಿಲ್ಲ ಮನಗಳು ಸೇರಿದರೆ ತುಂಬಿದ ಮನೆಯಂತೆ ತುಂಬಿದ ಮನೆಯೊಳಗೆ ಹಸಿರಿನದಂತೆ ಜೇನಿನ ಗೂಡು ನಾವಲ್ಲ ಬೇರೆ ಆದರೆ ಜೇನಿಲ್ಲ ಜೇನಿನ ಗೂಡು ನಾವಲ್ಲ ಬೇರೆ ಆದರೆ ಜೇನಿಲ್ಲ ಬೇರೆ ಆದರೆ ಜೇನಿಲ್ಲ ಬೇರೆ ಆದರೆ ಜೇನಿಲ್ಲ. ನಡಿ ಸೌರ, ಇವತ್ತು ಸಿಗಿವಿ, ಹೊಲಕ್ಕೆ ಹೋಗೋಣ. ನಡಿಯೋಣ ಹೋಗೋಣ. ನನ್ನ ಮೈದ ನನ್ನ ಗಂಡಂತರು ಹೊಲಕ್ಕೆ ಹೋದ್ರು, ನಾನು ಬುತ್ತಿ ತಗೊಂಡು ಮೊದಲು ಹೊಲಕ್ಕೆ ಹೋಗ್ಬೇಕು. ರಾಮಾಯಣದಲ್ಲಿ ರಾವಣದೇ ದರ್ಬಾರ್, ಮಹಾಭಾರತದಲ್ಲಿ ದುರ್ಯೋಧನಂದೇ ದರ್ಬಾರ್, ಈ ಕಲಿಯುಗದಲ್ಲಿ ಈ ರಂಗೇಗೌಡಂದೇ ಅವತಾರ. ರಾಜಕೀಯ ರಣರಂಗದಲ್ಲಿ ಓಡುವ ಕುದುರೆ ಇದ್ದ ಹಾಗೆ ಈ ರಂಗೇಗೌಡ. ಈ ಕುದುರೆಗೆ ಲಗಾಮ್ ಹಾಕುವ ಗಂಡು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ನನ್ನ ಮೇಲೆ ಬಂಡಾಯ ಎತ್ತು ಬಂದವರ ರುಂಡ ಕತ್ತರಿಸದೆ ಬಿಟ್ಟಿಲ್ಲ. ಈ ಊರಲ್ಲಿ ನಾ ಹೇಳಿದ್ದೇ ನ್ಯಾಯ, ನಾನು ಹೇಳಿದ್ದೆ ನೀತಿ, ನಾನು ಕೈ ಎತ್ತಿ ಹೇಳಿದ್ದೆ ಶಿಲಾಶಾಸನ. ಆದರೆ ಶಿವಲಿಂಗನ ಹೆಂಡತಿ ಪಾರ್ವತಿ ಶೀಲ ಸೆಳೆಯಲು ಬಂದಿದ್ದೇನೆ. ಪಾರ್ವತಿ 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 ಯಾರು? ಓಹೋ, ನಮ್ಮೂರಿನ ಶ್ರೀಮಂತ ರಂಗೇಗೌಡರು ನಮ್ಮ ಮನೆಗೆ ಬಂದ ಕಾರಣ? ಹಾಗೆ ಸುಮ್ಮನೆ ರೋಡ್ ಹಿಡಿದು ಹೊಟ್ಟಿದ್ದೆ, ನಿನ್ನನ್ನು ನೋಡಬೇಕೆನಿಸುತ್ತು, ಅದಕ್ಕೆ ಬಂದೆ. ನೀರು ಕೊಡುವೆಯಾ ಪಾರ್ವತಿ? ಗೌಡ್ರೆ, ಕೂಲ್ತಿ ಕೊಡಿ ಗೌಡ್ರೆ, ಈಗಲೇ ತೆಗೆದುಕೊಂಡು ಬರ್ತೇನೆ. ಏನಿವಳ ಯೌವನ, ಏನಿವಳ ಸೌಂದರ್ಯ! ನಿಜಕ್ಕೂ ಸೌಂದರ್ಯ ತುಂಬಿದ ದೇವತೆ ಈ ಪಾರ್ವತಿ. ಸಮಯ ಇದೆ, ಶೀಲ ಸೆಳೆಯಲೇಬೇಕು. ಗೌಡ್ರೆ, ಬಿಸಿಲಿನಿಂದ ಬಂದಿದ್ದೀರಾ, ಈ ನೀರು ಕುಡಿದು ನಿಮ್ಮ ದಾಹವನ್ನು ತೀರಿಸ್ಕೊಳ್ಳಿ ಗೌಡ್ರೆ. ಪಾರ್ವತಿ, ನೀನು ಕೊಟ್ಟ ನೀರು ತುಂಬಾ ಸಿಹಿಯಾಗಿದೆ. ನನ್ನ ದಾಹ ಮುಗಿದು ನಿನ್ನ ಮೇಲೆ ಮೋಹದ ಆಸೆ ಹೆಚ್ಚಾಗಿದೆ. ಏ ಗೌಡ, ಇವತ್ತು ನಿನ್ನ ಎಡಗೈಯಿಂದ ಎದ್ದು ಬಂದಿ ಅಂತ ಕಾಣುತ್ತ ನೋಡು.
ಮೈದನಿಗೆ ಗೊತ್ತಾಗುವ ಮುಂಚೆ ತೊಲಗು ಮೊದಲು ಹೊರಟಾಗಿಲ್ಲಿಂದ. ಹೊರಟು ಹೋಗಲು ಪಾರ್ವತಿ, ಹೊರಟು ಹೋಗಲು ಬಂದಿಲ್ಲ. ದುಶ್ಯಾಸನ ಹತ್ರ ನಿನ್ನ ಸೀರೆ ಸೆಳಗನ್ನು ಸೆಳೆಯಲು ಬಂದಿರುವೆ. ರಾವಣನ ತರ ಹೆಗಲ ಮೇಲೆ ಹೊತ್ತು ಒಯ್ಯಲು ಬಂದಿರುವೆ. ಏ ಗೌಡ, ದ್ರೌಪದಿಯ ಸೀರೆ ಸೆಳೆದ ಆ ದುಶ್ಯಾಸನ ಭೀಮನ ಕೈಯಲ್ಲಿ ಸತ್ತು ಹೋದ. ಇನ್ನ ಸೀತೆಯನ್ನು ಅಪಹರಿಸಿದ ರಾವಣ ರಾಮನ ಕೈಯಲ್ಲಿ ಸತ್ತು ಹೋದ. ಇನ್ನ ನೀನ್ಯಾವ ಲೆಕ್ಕನು? ಮಿಡಿ ತೊಟ್ಟು ಕಾಲೇಜ್ ಕಲಿಯುವ ಕನ್ಯಾ ಮನೆಗಳನ್ನೇ ಬಿಟ್ಟಿಲ್ಲ ಪಾರ್ವತಿ. ನೀನಂಗೆ ಗೌಡ ಪಡ್ಡೆ ಹುಡುಗಿ ನೀನು. ಇನ್ನು ನಿನ್ನನ್ನು ಬಿಡ್ತೇನಾ? ಏ ಗೌಡ, ಬಂದ ದಾರಿಗೆ ಸಂಕ ಎಲ್ಲ ಎಂದು ಹೊರಟೋಗೋ ಇಲ್ಲಿಂದ. ದಾಟ್ ಮೊದಲು ನನ್ನ ಮನೆಯಿಂದ. ಏ ಬ್ಯೂಟಿ, ಯು ಆರ್ ಎ ನಾಟಿ. ನಿನ್ನ ಯೌವನಕ್ಕೆ ಸರಿ ಸಾಟಿ ಯಾರೂ ಇಲ್ಲ. ಏ ಗೌಡ, ಗಂಡನೇ ದೇವರಂತ ಬದುಕುತ್ತಿರುವ ಗಂಡುಳ ಗರ್ತಿಕನ ಈ ಪಾರ್ವತಿ. ನನ್ನ ಪ್ರಾಣ ಬಿಡ್ತೇನೆ ಹೊರತು ನಿನಗೆ ಶೀಲ ಮಾತ್ರ ಒಪ್ಪಿಸೋದಿಲ್ಲ. ಗರತಿ ಗರತಿ ದೇವರಂತ ಗಂಡ ಮನೆಯಲ್ಲಿದ್ದರು. ಬಸ್ಸಪ್ಪ ರಂಡೇರೇಟಿಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಕಾಲೇಜ್ ಕಲಿತೇನಂತ ಹೇಳಿ ಲಾಜ್ನಲ್ಲಿ ವಸ್ತಿ ಮಾಡಿ ಬರುವ ಬಂಡ ರಂಡೇರೇಶಲ್ಲ ಈ ನಿನ್ನ ಹಾಳ ಸಮಾಜದಲ್ಲಿ. ಏ ಗೌಡ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ. ಸತ್ಯನನಿ ಸಾವಿತ್ರಿ, ಹೇಮರೆಡ್ಡಿ ಮಲ್ಲಮ್ಮ, ಕಿತ್ತೂರಾಣಿ ಚೆನ್ನಮ್ಮ ಅವರ ಕೀರ್ತಿ ನಾಡಿನಲ್ಲಿ ಇನ್ನೂ ಉಳಿದೈತಿ. ಲೇ ಹೆಣ್ಣೆ, ಸೀರೆ ತೊಟ್ಟು ಜಡೆ ಕಟ್ಟುವ ನಿನಗೆ ಇಷ್ಟು ಸೊಕ್ಕಿರಬೇಕಾದ್ರೆ ಇನ್ನು 10 ಹಳ್ಳಿಗೆ ಶಡ್ಡು ಹೊಡೆದು ನಿಲ್ಲುವ ಈ ರಂಗೇಗೌಡನಿಗೆ ಎಷ್ಟು ಇರಬಾರ್ದು ಕದರು. ಏ ಗೌಡ, ಈ ಹಠ ಮಾಡಬೇಡ ನೀನು. ನನ್ನ ಶ್ರೀರಾಮನನ್ನ ಮೈದನ ಮೊದ್ಲೇ ಕೋಪಿಷ್ಟ. ಅವನೇನಾದ್ರೂ ಬಂದು ಗಂಡು ಪರಶುರಾಮನ ಕೋಡ್ಲೆಯಿಂದ ನಿನ್ನ ರುಂಡ ತೆಗಿತನ ಬಲು ಎಚ್ಚರ. ಎಚ್ಚರ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ. ಮೆಚ್ಚಿ ಬಂದ ಈ ಗೌಡನಿಗೆ ನಿನ್ನ ಯೌವನದ ಅಂಗಾಂಗಗಳನ್ನು ಬಿಚ್ಚಿ ತೋರಿಸು. ನಿನ್ನ ಕಾಮದ ಮೀಟೆ ಮೀನಿ ಬಾ ಬಾ ಪಾರ್ವತಿ ಬಾ. ನಿನ್ನ ಕಾಮದ ಕಲಚ ಬಿಚ್ಚಿ ಬಿಡುವೆ. ಬಾ ಪಾರ್ವತಿ ಬಾ. ಹೇಗಳು ಕಾಮದ ಮತ್ತಲ್ಲಿ ಯಾರು ಇಲ್ಲ ಹೊತ್ತಿನಲ್ಲಿ ನಮ್ಮ ಅತ್ತೆ ಶಿಲಕ್ಕೆ ಮೊತ್ತಗೆ ಹಾಕಲು ಬಂದ ನಿನ್ನ ಕೊತ್ತಿಗೆಯನ್ನು ಕಡಿದು ಬಿಡುವ ಮಗನೇ ಎಚ್ಚರ. ಸೀತಾಮಾತೆಯನ್ನು ಕಾಪಾಡಲು ಹನುಮಂತ ಬರ್ತಾನಂದ್ರೆ ಶ್ರೀರಾಮ ಬಂದನಲ್ಲ ಪಾರ್ವತಿ. ಇವನೇ ನಾನಿನ್ನ ಶೀಲಕ್ಕೆ ಸಾರಥಿ. ನಮ್ಮ ಅತ್ತಿಗೆ ಅಷ್ಟೇ ಯಾಕೋ ಹೆಣ್ಣಿನ ಬಗ್ಗೆ ಕೆಟ್ಟ ವಿಚಾರ ಮಾಡಿ ಅನಾಚಾರ ಗೊತ್ತಿಲ್ಲದ ಆಚಾರ ಬಿಟ್ಟು ಅತ್ಯಾಚಾರ ಮಾಡುವ ನಿನ್ನಂತ ಗಾಂಡು ನನ್ನ ಮಕ್ಕಳವನ್ನು ರೊಂಡವನ್ನು ಚೆಂಡಾಡಲೆಂದು ಒಟ್ಟು ಬಂದ ಗಂಡು ಕನು. ಈ ಗಂಡು ಮೆಟ್ಟಿದ ನಾಡಿನ ಗಂಡು ಪ್ರಚಂಡ ಪುಂಡರಾಮ. ಹೇ ಬಡ ಭಿಕಾರಿ ರಾಮ, ಸಮಸ್ತ ನಾಡಿನ ಪ್ರಜೆಗಳ ಜನನಾಯಕ ಈ ರಂಗೇಗೌಡ. ಗಂಧದ ನಾಳಲ್ಲಿ ಗರ್ಜಿಸುವ ಗೌಡರದೇ ಹವ. ಸಲಾಂ ಹೊಡೆದು ಶರಣಾಗು, ಇಲ್ಲ
ನಿನ್ನ ತಲೆ ಸಂಹಾರ ಮಾಡಿಬಿಡುವೆ. ಪುಣ್ಯ ಭೂಮಿಯ ಮಾನ ಪ್ರಾಣ ರಕ್ಷಣೆಗಾಗಿ ಗುಲಾಮ್ಗಿರಿ ವಿರುದ್ಧ ಬಂಡೆದ್ದು ಬಂಡ ಬ್ರಿಟಿಷರ ರೊಂಡವನ್ನು ಚೆಂಡಾಡಿ ಕಿತ್ತೂರಿನ ವಿಜಯ ಜ್ಯೋತಿ ಮುಗಿಲೆತ್ತರಿಗೆ ಬೆಳೆಸಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ನಾಡೈತಿ. ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿ ನುಗ್ಗಿ ಬರುವ ವೈರ ಸೈನ್ಯವನ್ನು ಛಿದ್ರ ಮಾಡಿ ಯುದ್ಧ ಭೂಮಿಯಲ್ಲಿ ಗೆದ್ದ ವೀರ ಮದಕರಿ ಆಡಿದ ಬೀಡೈತಿ. ವಿದ್ಯೆಯೇ ಪ್ರಧಾನವೆಂದು ತಿಳಿದು ನಿಧಾನವಾಗಿ ಕಷ್ಟಗಳನ್ನು ನುಂಗಿ ನಾಡಿನ ಜನರ ಒಳಿತಿಗಾಗಿ ಸಂವಿಧಾನ ರಚಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ಜನಿಸಿದ ಜನ್ಮಭೂಮಿ ಕಣೋ ನಮ್ಮ ಪುಣ್ಯ ಭಾರತ ದೇಶ. ವೀರ ಸಂಗೊಳ್ಳಿ ರಾಯನನ್ನು ಮೋಸ ಮಾಡಿ ಹಿಡಿಸಿಕೊಟ್ಟವರು ನಮ್ಮಂತ ದುಡ್ಡಿನ ದಿನಗಳಲ್ಲವೇ ಶ್ರೀರಾಮ್. ಡಾಕ್ಟರ್ ಅಂಬೇಡ್ಕರ್ ಬಾಬಾ ಸಾಹೇಬ್ರನ್ನು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ರು ನಮ್ಮಂತ ಶ್ರೀಮಂತರಲ್ಲವೇ ಆ ನಿನ್ನ ವತಂದಾರಿಕೆ ಅಮಲ ನಾನು ಮುಂದುವರ್ಸಕ್ ಬರ್ಬೇಡ ಓ ಗೌಡ. ಅಂಜಿಕೆ ಹಾಕಿ ಅಲ್ಬರ್ಗ ಜಾತಿಯಲ್ಲಿ ಹುಟ್ಟಿಲ್ಲ ಅಂತ ಪ್ರಸಂಗ ಬಿದ್ದ ಆ ನಿನ್ನ ವತಂದಾರಿಕೆ ಅಮಲ ಹರ್ಕೊಂಡ್ ಕುಡಿ ಬಂಟು ಹುಟ್ಟಿದು ಬ್ಯಾಡ್ರು ಕೊಲ್ದಾಗ ಹಣದ ಆಸೆಗೆ ಹೆಣ್ಣಿನ ಮಾನ ಒತ್ತೆ ಇಡೋ ತಲೆ ಹಿಡುಕನಲ್ಲಲೇ ಈ ಶ್ರೀರಾಮ. ಚಂದವಾದ ತುಂಬಿದ ನಮ್ಮ ಸಂಸಾರವನ್ನು ಮನ ಬದ್ದಂತೆ ಕಾಡುವ ನಿಮ್ಮಂತ ಮಂಡು ಬುದ್ಧಿ ಮನೆ ಜನರಿಗೆ ಗಂಧದ ಗುಡಿಯಲ್ಲಿ ಗರ್ಜಿಸಿದವಳೆ ಅರ್ಥಾತ್ ಚಂಡ ಕಾಯ್ದ ಪುಂಡ ರೈತ ಈ ಶ್ರೀರಾಮ. ಏ ಶ್ರೀರಾಮ್, ರೆಡ್ಡಿ ಕುಲದಾಗ ಬಂಗಾರದ ಕಟ್ಟಿ ಅಂತ ಬೆಳೆದ ವಂಶಕನೋ ಈ ಗೌಡರ ಮನೆತನ. ಯದಾ ಯದಾ ಈ ಧರ್ಮಶ್ಯ ಗ್ಲಾನಿರ್ಭಾರತಿ ಭಾರತ ಅಭ್ಯುತ್ಥಾತನಂ ಅಧರ್ಮಶ್ಯ ತದಾತ್ಮನಂ ಸೃಜ್ಯಾಮಹಂ ಪರಿತ್ರನಾಯ ದುಷ್ಕೃತಂ ಧರ್ಮ ಸಂಸ್ಪನ್ನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಅರ್ಥವಿಲ್ಲದ ಶ್ಲೋಕ ಹೇಳಿದರೆ ಹೆದರುವುದಿಲ್ಲ ಈ ರಂಗೇಗೌಡ. ಕುರುಕ್ಷೇತ್ರದ ಚಕ್ರವ್ಯೂಹ ರಚಿಸಿ ನಿನ್ನ ಸಂಹಾರ ಮಾಡಿಬಿಡುತ್ತಾನೆ. ಇದರ ಅರ್ಥ ತಿಳ್ಕೊರೋ ಗೌಡ. ಯಾವಾಗ ಧರ್ಮದ ಅವನತಿ ಆಗುವುದು ಹಾಗೂ ನಾನು ಅವತಾರ ಮಾಡುತ್ತೇನೆ. ಸಾಧು ಸಜ್ಜನರ ರಕ್ಷಣೆಗಾಗಿ ದುಷ್ಟರ ವಿನಾಶಕ್ಕಾಗಿ ಅವತಾರ ಮಾಡುತ್ತೇನೆ ಎಂದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಈ ಕಲಿಯುಗದಲ್ಲಿ ಈ ರಂಗೇಗೌಡನ ಅವತಾರ ಹೆಚ್ಚಾಗಿದೆ. ನಾನು ಮಾಡತಕ್ಕದ್ದು ಧರ್ಮ ದಾರಿ ಬಿಟ್ಟಿತು, ನ್ಯಾಯ ನೀತಿ ಬಿಟ್ಟಿತು. ನನ್ನ ಕ್ರೋಧಾಗ್ನಿ ನಿನ್ನ ಸುಟ್ಟು ಬಿಟ್ಟಿತು ರಾಮ, ಸುಟ್ಟು ಬಿಟ್ಟಿತು. ಕಾರೇಶೋ ದಾಸೆ ಕರುಣೇಶೋ ಮಂತ್ರೆ ಪೂಜೇಶೋ ಮಾತಾ ರೂಪೇಶೋ ಲಕ್ಷ್ಮಿ ಕ್ಷಮೆಯ ದರಿದ್ರಿ ಸೇನೇಶೋ ರಮ್ಮ. ಇಂಥ ಹೆಣ್ಣಿಗೆ ಸ್ಥಾನಮಾನ ಕೊಟ್ಟ ಪುಣ್ಯ ಭಾರತ ದೇಶ ನಮ್ಮದು. ಹೆಣ್ಣು ಹೆಣ್ಣು ಎಂದರೆ ಈ ಗೌಡನಿಗೆ ಬೆನ್ನು ಇದ್ದಂತೆ. ಆ ಬೆಣ್ಣೆ ಕರಗಿಸುವ ಬೆಂಕಿ ಕಣೋ ಈ ರಂಗೇಗೌಡ. ಓಂ ಸರ್ವ ಮಂಗಳ ಮಾಂಗಲ್ಯ ಶಿವೇ ಸೌಹಾರ್ಥ ಸಾಧಿಕಿ ಶರಣೆ ತ್ರ್ಯಂಬಕಿ ಗೌರಿ ನಾರಾಯಣೆ ನಮೋಸ್ತುತೆ. ಇಂಥ ಹೆಣ್ಣನ್ನು ಪೂಜಿಸಿ ಗೌರವಿಸಿ ಆರಾಧಿಸು. ಪಾರ್ವತಿ, ಇವತ್ತು ಈ ಶ್ರೀರಾಮ ಬಂದನಂತ ಉಳಿದುಕೊಂಡಿರುವೆ. ನೆಕ್ಸ್ಟ್ ಟೈಮ್ ಬರುತ್ತಾನೆ ಪಾರ್ವತಿ, ನೆಕ್ಸ್ಟ್ ಟೈಮ್ ಬರುತ್ತೆ.
ನಿನ್ನಂತವ್ರ ಈ ನಾಡಲ್ಲಿ ಎಷ್ಟು ಮಂದಿ ನೋಡಿಲ್ಲ. ಅತ್ತಿಗೆ ವೇಳೆ ಬೇರೆ ಬಾಳಾಗಿದೆ, ನಡೀರಿ ಹೋಗೋಣ. ಮೈದುನ, ಸರಿಯಾದ ಸಮಯಕ್ಕೆ ಬಂದು ಈ ನಿನ್ನ ಅತ್ತಿಗೆಯ ಮಾನ ಪ್ರಾಣ ಕಾಪಾಡಿದ್ಯಾ. ನೀ ನನ್ನ ಮೈದುನ ಅಲ್ಲಪ್ಪ, ನೀ ನನ್ನ ಹೆತ್ತ ಮಗ. ಬಾ ಮೈದುನ, ನೀ ಮಣ್ಣನವರು ಮೈದನ ಹೋಗಿ ತುಂಬಾ ಹೊತ್ತಾಯ್ತು, ನಾವು ಹೋಗೋಣ.